ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಅಂದರೆ 16 ಮಾರ್ಚ್ 2023 ನಾನು ಒಂದು ಭವಿಷ್ಯವಾಣಿಯನ್ನು ನೋಡಿದ್ದೆ. ಏನು? ಪೊಲೀಸರಿಗೆ ಅರಿವಿಗಿದ್ದು ಅರಿವಿಗಿರದನೆ ಗುಂಡೊಂದು ಹಾರಿ ಜನನಾಯಕನ ಪ್ರಾಣ ಒಂದೊಂದು ಹೋಗಿ, ಆ ಒಂದು ವಿಷಯ ತುಂಬಾ ಕಾಂಟ್ರವರ್ಷಿಯಲ್ ಆಗ್ಬಿಡುತ್ತೆ, ಕೆಲವೊಂದು ಪಂಗಡ ಜನಗಳು ಉದ್ರಿಕ್ತರಾಗ್ತಾರೆ ಅಂತ ನಾನು ಒಂದು ಭವಿಷ್ಯವಾಣಿ ಮಾಡಿದ್ದೆ. ಅದೇ ಪ್ರಕಾರ ಏಪ್ರಿಲ್ ತಿಂಗಳು 15 ತಾರೀಕಿಗೆ ರಾತ್ರಿ 10:15 ಮೊಹಮ್ಮದ್ ಅತಿಕ್ ಅತಿಕ್ ಮೊಹಮ್ಮದ್ ಅನ್ನುವಂತಹ ಉತ್ತರ ಪ್ರದೇಶದ ಸಮಾಜವಾದಿ ಪಕ್ಷದ ಜನನಾಯಕ ಅವನು 4-5 ಬಾರಿ ಆ ಒಂದು ಚುನಾವಣೆಯಲ್ಲಿ ಗೆದ್ದು ಸಂಸದನು ಕೂಡ ಆಗಿದ್ದಾನೆ. ಅವನು ಜನನಾಯಕ, ಒಂದು ಪಂಗಡದ ಜನನಾಯಕನೂ ಹೌದು, ಪ್ಲಸ್ ಅವನೊಬ್ಬ ಅಂಡರ್ವರ್ಡ್ ಡಾನ್ ಕೂಡ ಹೌದು. ಅವನು ಒಂದು ದುರ್ಮರಣವಾಯಿತು, ಪೊಲೀಸರ ಸಮ್ಮುಖದಲ್ಲಿನೇ ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿ ಪೊಲೀಸರಿಗೆ ಅರಿವಿಗಿದ್ದು ಅರಿವಿಗಿರದೇ ಅವನೊಂದು ದುರ್ಮರಣ ಆಯಿತು. ಅದರ ಒಂದು ವಾರ ಮುಂಚೆನೆ ಪೊಲೀಸರು ಏನು ಮಾಡಿದರು, ಅವನ ಮಗನನ್ನು ಎನ್ಕೌಂಟರ್ ಮಾಡಿದರು. ಪೊಲೀಸರೇ ಅವನ ಮಗನ ಯಾರು, ಅತಿಕ್ ಅಹಮದ್ ಅನ್ನುವಂತಹ ಆ ಒಂದು ಜನನಾಯಕನ ಮಗನನ್ನು ಎನ್ಕೌಂಟರ್ ಮಾಡಿದರು. ಅದಾಗಿ ಒಂದು ವಾರದಲ್ಲಿನೇ ಪೊಲೀಸರಿಗೆ ಅರಿವಿದ್ದು ಅರಿವಿಗಿರದನೆ ಅತಿಕ್ ಮೊಹಮ್ಮದ್ ಮತ್ತು ಅವನ ತಮ್ಮ ಅಶ್ರಫನನ್ನು ಕೊಲೆ ಆಯಿತು. ಅದು ನೋಡಿರುವಂಥ ಎಲ್ಲ ಕೆಲವೊಬ್ಬರೆಲ್ಲ ಜನಗಳ ಸಾಕ್ಷಿ ಏನಂತಾರಂದರೆ ಇದರಲ್ಲಿ ಪೊಲೀಸರ ಕೈವಾಡ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಊಹಾಪೋಹಗಳು ಅದೇನೇ ಇರಲಿ, ಇಲ್ಲೇನಾಯಿತು, ಪೊಲೀಸರು ಅನ್ನೋ ಸೆಂಟ್ರಲೈಸ್ಡ್ ಪಾಯಿಂಟು ಮತ್ತು ಗುಂಡೊಂದು ಹಾರಿ ಅನ್ನೋ ಸೆಂಟ್ರಲೈಸ್ಡ್ ಪಾಯಿಂಟು, ಪೊಲೀಸರು ಅರಿವಿಗಿದ್ದು ಅರಿವಿಗಿರದನೆ ಅನ್ನೋವಂಥದ್ದು ಥರ್ಡ್ ಸೆಂಟ್ರಲೈಸ್ಡ್ ಪಾಯಿಂಟು. ನಾವು ಹೇಳಿರುವಂಥ ಮೂರು ಭವಿಷ್ಯವಾಣಿ ಕೂಡ ಈ ಒಂದು ಘಟನೆಯಲ್ಲಿ ಸಂಪೂರ್ಣವಾಗಿ ಎದ್ದು ಕಾಣಿಸ್ಕೊಳ್ತಾ ಇದೆ. ಜನನಾಯಕನ ಒಂದು ಅವನ ಬಟ್ಟನ್ನು ಕೂಡ ಹೌದು, ಅವನ ಒಂದು ಅಂತ್ಯ ಆದ ನಂತರ ಒಂದು ಪಂಗಡದ ಜನಗಳು ಕೆರಳಿಬಿಟ್ಟರು. ಇದನ್ನು ಕಂಡಂತಹ ಪ್ರಯಾಗರಾಜದಲ್ಲಿ ಸೆಕ್ಷನ್ ಯಾವುದು ಕರ್ಫ್ಯೂವನ್ನು ಜಾರಿ ಮಾಡಲಾಯಿತು. ಗುಂಡೊಂದು ಹಾರಿ ಅದರ ಸದ್ದು ಸಪ್ತ ಸಾಗರದವರೆಗೂ ಹೋಗುತ್ತೆ ಅಂತ ಅನಲೈಸಿಸಲ್ಲಿ ಬರ್ತಾ ಇದೆ. ಅಂದರೆ ಏನಾಗುತ್ತೆ, ಒಂದು ಪೊಲೀಸರಿಂದ ಅವರಿಗೆ ಅರಿವಿಗಿದ್ದು ಅರಿವಿಗಿರಿದೇನೋ ಒಂದು ಗುಂಡು ಹಾರುತ್ತೆ, ಆ ಗುಂಡಿಂದ ಒಬ್ಬ ವ್ಯಕ್ತಿ ಸಾಯ್ತಾನೆ, ಆ ಸತ್ತಂಥ ಸಂಗತಿಗಳು ತುಂಬ ಪಾಲಿಟಿಕಲೈಸ್ಡ್ ಆಗಿ ಕಾಂಟ್ರವರ್ಸಿಯಲ್ ಆಗಿ ದೇಶ ವಿದೇಶಕ್ಕೆ ಹರಡುತ್ತೆ, ದೇಶವ್ಯಾಪಿ ಮುಷ್ಕರ, ದೇಶವ್ಯಾಪಿ ಆಂದೋಲನ ಶುರುವಾಗುವಂತಹ ಸನ್ನಿವೇಶಗಳು ಕಾಣ್ತಾ ಇದೆ. ಇನ್ನು ಎರಡನೇ ಘಟನಾವಳಿಗಳೇನಂತಂದರೆ, ಯಾರನ್ನೆಲ್ಲ ನಾವು ಇವಾಗ ಎಲೆಕ್ಷನ್ ಕ್ಯಾಂಡಿಡೇಟ್ ಅಂದ್ಕೊಂಡಿದ್ದವೋ, ಯಾರೆಲ್ಲ ಒಂದು ಉನ್ನತ ಸ್ಥಾನದಲ್ಲಿ ಇರುವಂತಹ ರಾಜಕಾರಣಿಗಳಿದ್ದಾರೋ ಅವರೆಲ್ಲ ತನ್ನ ಸ್ಥಾನಮಾನವನ್ನು ಕಳ್ಕೊಂಡು ಯಾರೆಲ್ಲ ಎಲೆಕ್ಷನ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೋ ಅಂದ್ಕೊಂಡಿದ್ವು, ಅವ್ರು ಯಾರೂ ಕೂಡ ಎಲೆಕ್ಷನ್ಗೆ ಬರಲ್ಲ, ಅವ್ರು ಯಾರೂ ಕೂಡ ಎಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಲ್ಲ ಅಂತ ನಾನು ಈ ನನ್ನ ಕಾಲಜ್ಞಾನ ಸಂಚಿಕೆಯಲ್ಲಿ ಏಪ್ರಿಲ್ ಕಾರ್ಮಂತನ ಕಾಲಜ್ಞಾನ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ. ಸೊ ಇದೇ ತರನಾಗಿ ಇವಾಗ ಏನಾಗಿದೆ ಅಂತಂದರೆ, ಸುಮಾರು ಲೀಡರ್ಸ್ಗಳು ಪ್ರಸ್ತುತ ಹಾಲಿ ಶಾಸಕರು ಕೂಡ ತುಂಬ ಒಂದು ಹಿರಿಯ ಪ್ರಬುದ್ಧ ರಾಜಕಾರಣಿಗಳು ಕೂಡ ತಮ್ಮ ಸ್ಥಾನಮಾನವನ್ನು ಕಳ್ಕೊಂಡು ಬೇರೆ ಪಕ್ಷಾಂತರಕ್ಕಾಗಿ ಅವರು ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಜಂಪ್ ಮಾಡ್ತಾನೇ ಇದ್ದಾರೆ. ಯಾರೆಲ್ಲ ನಾವು ಈ ಪಕ್ಷದಿಂದ ಅವರು ಇಲೆಕ್ಷನ್ ಮಾಡ್ತಾರೆ ಅಂದ್ಕೊಂಡಿದ್ವು ಅವ್ರು ಯಾರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾಯಿಲ್ಲ. ಕೆಲವೊಬ್ಬರು ನಾನು ಸೋಷಿಯಲ್ ಮೀಡಿಯಲ್ಲಿ ಕಮೆಂಟ್ ಮಾಡಿ ಕೇಳ್ತಿದ್ದಾರೆ, ಗುರುಗಳೇ ಯಾರಾಗ್ತಾರೆ ಇವಾಗಿನ ಸಿ ಎಂ ಹೇಳಿ ಅಂತ. ಸಮೀಕ್ಷೆ ಏನು ತೋರಿಸ್ತಾ ಇದೆಯೋ ಎಕ್ಸಿಟ್ ಪೋಲ್ ರಿಸಲ್ಟು ಪ್ರತಿ ವರ್ಷ ನಡ್ಕೊಂಡು ಬರ್ತಾನೆ ಇದೆ, ಬಟ್ ಆ ಈ ವರ್ಷದಲ್ಲಿ ನಡೆಯುವ ಸಾಧ್ಯತೆ ಕಮ್ಮಿ ಇದೆ. ಯಾಕಂದರೆ ಈ ಮಧ್ಯದಲ್ಲಿ ಆಗುವಂಥ ಕೆಲವೊಂದು ಬದಲಾವಣೆಗಳಿಂದ ಎಷ್ಟು ನಾವು ರಾಜಕಾರಣಿಗಳು ಇವರು ಇವತ್ತು ಭಾಗವಹಿಸ್ತಾ ಇದ್ದಾರೆ ಎಲೆಕ್ಷನ್ಗೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವೋ, ಮರುದಿನ ಬೆಳಗ್ಗೆ ಅವ್ರು ಇರಲ್ಲ. ಯಾವುದೋ ಒಂದು ಕಾರಣಾಂತರ್ಗತದಿಂದ ಅವರು ಒಂದು ಮಾನ್ಯತೆ ರದ್ದಾಗ್ಬಿಡುತ್ತೆ. ಸೊ ಇಂತಹ ಚಿತ್ರ ವಿಚಿತ್ರ ಘಟನಾವಳಿಗಳು ಶುರುವಾಗ್ತದೆ. ಆದಾಗಲೂ ಕೂಡ ಜನರ ಒಂದು ಒತ್ತಾಯದ ಮೇರೆಗೆ ನಾನು ಒಂದು ಮಾಡಿರೋಂಥ ಅನಲೈಸಿಸ್ ಪ್ರಕಾರ ನಾನು ಹೇಳ್ತಾ ಯಾವ ಪಕ್ಷ ಬರ್ಬೋದು ಒಂದು ಅಧಿಕಾರಕ್ಕೆ ಅಂತ ಹೇಳ್ತಾ ಇದ್ದೀನಿ.